0 5 MD 6 4 0 9. ಈ ನಂಬರ್ ಪ್ಲೇಟಿಗೂ ಒಬ್ಬ ವ್ಯಕ್ತಿಗೂ ಒಂದು ಲಿಂಕ್ ಇದೆ. ಸೊ ಈ ಕಾರಿನ ಹಿಂದೆ ದೊಡ್ಡದಾದಂತಹ ರಹಸ್ಯ ಇದೆ, ಅದನ್ನ ಈ ಕಾರಿನ ಓನರ್ ಇವತ್ತು ನಿಮ್ ಜೊತೆ ಹೇಳ್ತಾರೆ. ಸೊ ಆ ವ್ಯಕ್ತಿ ಯಾರು, ಅವ್ರು ಯಾಕೆ ಕಾರನ್ನ ಯೂಸ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಏನಿದು ನಂಬರ್ ಪ್ಲೇಟ್ ಅನ್ನ ಇವತ್ತು ನಾನು ಹೇಳ್ತಿದ್ದೀನಲ್ವಾ ಅನ್ನೊಂದು ಗೊಂದಲ ನಿಮ್ಗೆ ಏನಾದ್ರೂ ಇದ್ರೆ, ಖಂಡಿತವಾಗಿ ನಾನು ಒಂದು ಕಾರಿನ ನಂಬರ್ ಪ್ಲೇಟ್ ಅನ್ನ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಆ ಕಾರ್ ಯಾರ್ದು, ಯಾಕೆ ಈ ನಂಬರ್ ಪ್ಲೇಟ್ ಅನ್ನ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅನ್ನೋ ಒಂದು ಗೊಂದಲ ನಿಮ್ಗಿದ್ರೆ, ಅದಕ್ಕೂ ಇವತ್ತು ಒಂದು ಉತ್ತರ ನಿಮಗೆ ಸಿಗತ್ತೆ. ಈ ಕಾರಿನ ಹಿಂದೆ ದೊಡ್ಡದ ಒಂದು ಸೀಕ್ರೆಟ್ ಕೂಡ ಇದೆ, ಅದನ್ನ ಈ ಕಾರಿನ ಓನರೇ ಹೇಳ್ತಾರೆ. ಸೊ ಮೊದಲಿಗೆ ಅವರನ್ನ ವೆಲ್ಕಮ್ ಮಾಡ್ತೀನಿ. ನಮ್ ಜೊತೆ ಲಹರಿ ವೇಲು ಅವರಿದ್ದಾರೆ. ಹಾಯ್ ಸರ್, ವೆಲ್ಕಮ್ ಟು ದಿ ಶೋ. ಹೇಗಿದ್ದೀರಾ ಸರ್? ರೀಸನ್ ಇದೆ, ಒಂದ್ ಕಾರ್ ಇದೆ, ಆ ಕಾರು ನಿಮ್ಮ ಬಳಿಯೇ ಇರಬೇಕು, ನಿಮ್ ಜೊತೆಗೆ ಇರಬೇಕು, ನಿಮ್ ಜೊತೆನೆ ಅದು ಜೀವನ ಮುಂದುವರಿಸ್ತಾ ಇದೆ. ಸೊ KA 05 MD 6 4 0 9 ಈ ರೆಡ್ ಕಲರ್ ಕಾರಿನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಈ ಕೂಸಿನ ಬಗ್ಗೆ ನೀವೇ ಹೇಳಿ ಸರ್, ಏನು ಈ ಕಾರಿನ ಸ್ಪೆಷಾಲಿಟಿ ಅಂತ ಹೇಳಿ. ಎಲ್ಲರೂ ಈ ಕಾರಿನಲ್ಲಿ ರೆಡಿ ಕಲಿತಂತ ಕಾರ್. ಆಮೇಲೆ ನಮ್ಮಲ್ಲಿ ವೆಹಿಕಲ್ ಗಳು ಸಾಕಷ್ಟು ಇರ್ಬೋದು, ಬಟ್ ಈ ಕಾರಿನಲ್ಲಿ ಮಾತ್ರ ಬದಲಾವಣೆ ಆಗ್ತಾರೆ. ಹೊಸ ಮಾಡಲಿಲ್ಲ, ಬೇರೆ ಕಂಪ್ನೀಸ್ ಬಂದಾಗ ಕುಟ್ಟು ತಗೊಳ್ಳೋದು ಕುಟ್ಟು ಲಹರಿನಲ್ಲಿ ಇರ್ಬೋದ್ರಿಂದ ನಮಗೆ ವಾಡಿಕೆ. ಬಟ್ ಈ ಕಾರಿನ ಮಾತ್ರ ಯಾವುದೇ ಕಾರಣಕ್ಕೂ ಈ ಸೆಂಟಿಮೆಂಟ್ ಆಗಿದೆ. ಯಾಕೆಂದ್ರೆ ಒಂದು ಎಲ್ಲರೂ ಕಲ್ತಿರೋದು ಈ ವೆಹಿಕಲ್ ಡ್ರೈವಿಂಗ್ ಅಂತ ಒಂದು. ಎರಡನೇದು ನಮ್ಮ ತಾಯಿ, ನಮ್ಮ ತಾಯಿ ಕೂಡ. ಆಮೇಲೆ ಆಂಟಿಕ್ ವ್ಯಾಲ್ಯೂ ಏನಿರುತ್ತಲ್ಲ, ಆಂಟಿಕ್ ವ್ಯಾಲ್ಯೂ ಇದು ಬೆಲೆ ಕಟ್ಟಿ ಕಾರಣ. ನಮ್ಮಲ್ಲಿ ಪಾಶ್ ಕ್ಯಾನ್ ಇರ್ಬೋದು, ರೆಂಟ್ ರೋವರ್ ಇರ್ಬೋದು, ಮರ್ಸಿಡಿಸ್ ಇರ್ಬೋದು, ಜಾಗ್ವಾರ್ ಇರ್ಬೋದು, ಎಲ್ಲ ತರ ವೆಹಿಕಲ್ ಅನ್ನು ನಾವು ನೋಡಿದೀವಿ. ಯಾಕೆ ನೋಡಿದೀವಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ದೊಡ್ಡ ಸ್ಥಿತಿಯಲ್ಲ, ನಾನು ಬಂದಿದ್ದು BTS ಬಸ್ ಅಲ್ಲಿ, ಕೆಂಪು ಗೋಲ್ಡ್ ಕೆಂಪು ಬಸ್ ಇರೋದು BTS ಬಸ್ ಅಲ್ಲಿ ಓಡೋ ಅಂತ ನನಗೆ ಇವತ್ತು ಗ್ಯಾಪ್ ಕೇಳ. ನಟರಾಜ ಸರ್ವಿಸ್ ಅಂತ ಇದ್ರು ನಮ್ಮ ಹುಡುಗರು, ಅಂದ್ರೆ ಕಾಲಿನ ಕೊಡೋದಕ್ಕೆ ನಟರಾಜ ಸರ್ವಿಸ್ ಅಂತ ಇವೆಲ್ಲ ಮಾಡ್ಕೊಂಡ್ರು. ಬಟ್ ವೆಹಿಕಲ್ ಮೇಲೆ ತಗೊಂಡ್ಬೇಕು ಅಂತ ಯಾವಾಗ ಗೊತ್ತು ಅಂದ್ರೆ, ನಂಗೆ 16 ವರ್ಷ, 16 ವರ್ಷ ಟೈಮಲ್ಲಿ 17 ವರ್ಷ ನನಗೆ. ಆಗ ಅಣ್ಣ ಮನವನ್ನ ಹೇಳೋರು, ಇವ್ರೇನ್ ಮಾಡೋದು ಫಸ್ಟ್ ಅಂಡರ್ಸ್ಟ್ಯಾಂಡ್ ಕಾರ್ತವ್ರು CAB 4700. ಅದಾದ್ಮೇಲೆ CAE 3747 ಫಿಯೆಟ್. ಹಿಂಗೆ ಒಂದ್ ಕಾರ್ ಆದ್ಮೇಲೆ ಇನ್ನೊಂದ್ ಕಾರ್ ತಗೊಂಡ್ರೆ ಇದ್ರು ನಾನು ಓಡಿಸೋದಾಗ್ತಾರೆ. ಯಾಕಂದ್ರೆ ನನಗೆ ಇನ್ನೂ 16 ವರ್ಷ 15 ವರ್ಷ ಆದ್ಮೇಲೆ ರೈಡಿಂಗ್ ಲೈಸೆನ್ಸ್ ಕಾಂಟಿಸ ಇತ್ತು, ಕಾಂಟಿಸ ಕ್ಲಾಸಿಕ್ ಸ್ಟ್ಯಾಂಡರ್ಡ್ 2000 ಮಾರ್ಕಿ 1000 ಜಿಪ್ಸಿ ವ್ಯಾನ್ ಮಾರ್ಕಿ 800 ಡಿಲೆಕ್ಸ್ ಎಲ್ಲ ವೆಹಿಕಲ್ಸ್ ಇತ್ತು ನಮ್ಮ ಮನೇಲಿ. ಈ ಥರ ಎಲ್ಲ ಅಂತ ಚೆನ್ನಾಗಿ ಭಾಳ ಜನಕ್ಕೆ ಆಶ್ಚರ್ಯ ಆಗುತ್ತೆ, ಏನು ಈ ಕಾರ್ ಹುಚ್ಚ ಅಲ್ಲ, ಆಕ್ಚುಲಿ ಹುಚ್ಚ ಅಲ್ಲ ಪ್ರೀತಿ ವಾಹನಗಳಲ್ಲಿ ಪ್ರೀತಿ. ಯಾಕೆ ಅಂತಂದ್ರೆ ಒಂದಿನ ಕೇಳಿದ್ರೆ ಅಂದ್ರೆ ಏನಣ್ಣ ಇಷ್ಟು ವೆಹಿಕಲ್ ಗಳು ಓಡ್ತಿರಲ್ಲ ಏನ ಕಳೆ ಪೋಸ್ಟ್ ಆಗಿ ಹೇಳು ನೋಡಪ್ಪ, ಅಕ್ಕ ಪ್ರೇಮಕ್ಕ ಅವರು ನಮ್ಮ ಜಿಸ್ಟ್ ಇದ್ದಾರೆ, ಹೀಗೆ ಸೊಕ್ಕೆ ಮದುವೆ ಆದಾಗ ಬಹಳ ಜನ ಶ್ರೀಮಂತರು ನನ್ನ ಕಣ್ಣೀರುಗಳನ್ನೇ ಐಡಿಯಲ್ಲಿ ಚೌಟ್ರಿ ಪಕ್ಕದಲ್ಲಿ ಏನೋ ತರಬೋದಿದೆ ಅವರೆಲ್ಲ ಕಾರಲ್ಲಿ ಇದ್ರು. ಇದನ್ನ ಬಿಟ್ಟು ವಯಸ್ಸಾದವರೆಲ್ಲ ಅಕ್ಕನ ಮದುವೆ ತಿಳಿಸಿದ್ರು. ನನಗಿಂತ ಸ್ವಲ್ಪ ಹಣದಲ್ಲಿ ಹಣಕಾಸಲ್ಲಿ ಚೆನ್ನಾಗಿರೋರು ಇನ್ನೊಂದು ಮದುವೆ ಇತ್ತು, ಇವರು ವಯಸ್ಸಿತ್ತು ಅವ್ರು ಕಾರಲ್ಲಿ ಹೋದ್ರು. ನನ್ಗೆ ಅವಾಗ ನೋವು ತುಂಬಾ ನೋವಾಯ್ತು, ನಮ್ಗೆ ಹಣ ಇಲ್ಲ ಅಂದ್ಬಿಟ್ಟು ಇವರು ವಯಸ್ಸಾದವ್ರು ನಮ್ಮ ಮದುವೆ ತಿಳಿಸ್ತಾ ಇದ್ರೆ ವಯಸ್ಸಿರೋರು ಹಣ ಇರೋರು ಇದಕ್ಕೆ ಕಾರಣ ಹೋಗ್ತಾರೆ ಮದುವೆಗೆ ಅಂತ. ಬಟ್ ನಮ್ಮ ಅಜ್ಜಿ ಬಾಲಮ್ಮ
108% ಹೋಗ್ತಿದ್ರು. ಅವ್ರದೇ ಕಲರ್ ಏನಾಗಿದ್ರು, ವಾಯ್ಸ್ ಕಲರ್ ಮತ್ತೆ ಎಲ್ಲ ಹಾಗೆ ಮಹಾತಾಯಿ ಅವರಿಬ್ಬರು ಇಲ್ಲ. ಅವರಿಗೆ ಅಣ್ಣವ್ರ ಮಾದರಿಯಲ್ಲಿರುತ್ತೆ, ಅಜ್ಜಿ ಇದು ಬದುಕಿರೋ ಅವ್ರಲ್ಲೇ ನಾನು ಇಪ್ಪತ್ತಲ್ಲ 30 ಕ್ಯಾಬ್ ಎಲ್ಲ ಕಡೆಗೂ ಓಡಾಡ್ಬೇಕು ಏನ್ ಮಾಡ್ತೀನಿ ಈ ವಿಷಯ ಹೇಳಿದ್ರು ಸತ್ಯ. ಸೊ ಹಾಗೆ ಅಜ್ಜಿ ಬದುಕಿದ್ದಾಗ ಬಾಲಮ್ಮನವರು ಎಲ್ಲ ಕಡೆಗೂ ಓಡಾಡಿದ್ದಾರೆ. ಅವ್ರು ಏನಂತ ಕೂತ್ಕೊಂಡವ್ರು ಈ ಕಡೆ ತಿಳಿದಿರಿ ನೋಡಿದ್ದೀನಿ ನೋಡಿದ್ದೀನಿ ಅವರು ಎಷ್ಟು ಖುಷಿಯ ಮತ್ತೆ ಎಲ್ಲೋಸ್ನೂ ಆಗಿರ್ತಾರ. ಯಾರು ನನ್ನ ಮೊಮ್ಮಗ ಮಾಡಿ ತೋರಿಸ್ತಾನೆ ಇಲ್ಲ ಇನ್ಮೇಲೆ ಯಾರ ಬಗ್ಗೆನೂ ಅಜ್ಜಿ ಬಗ್ಗೆ ಕಾಂಪಿಟೇಷನ್ ಅಂತಲ್ಲ. ಆ ಟೈಮಲ್ಲಿ ಅದು ನೋವಾಗಿತ್ತು ನೋಡಿ, ಅದು ನೋವಿದ್ದು ಉತ್ತರ ಬೇರೆ ಇಲ್ಲ. ಸೊ ಹಾಗಾಗಿ ಈ ಕಾರು ಅನ್ನೋದು ಯಾವುದೇ ಕಂಪನಿ ಇರಲಿ ಇವಾಗ ನೋಡಿ ಯಾವುದೇ ಬ್ರ್ಯಾಂಡ್ ಕೂಡ ನಮ್ಮಲ್ಲಿ ಪ್ರತಿಯೂ ನಮ್ಮ ಅನಿಮರ ಮೊಮ್ಮಗ ಸಣ್ಣವನು ಅವನೆಲ್ಲ ಕಾರು ಗೊತ್ತು ನಮಗೆ ಸುಳ್ಳು ಏನು ಕೊಡಲಿಲ್ಲ. ಆ ಕಾರು ಕಾರು ಕ್ರೇಜರ್ ಮನೆಯಲ್ಲೇ ಇಲ್ಲ. ಸರಿ, ಇವಾಗ ಈ ಒಂದು ಕಾರು ನಿಮ್ಮ ಮನೆಗೆ ಒಂದು ನಂಟಿದೆ ತುಂಬಾ ಲಕ್ಕಿ ಕಾರ್ ಅಂತ ಯಾಕಂದ್ರೆ ನಾವು ತಗೊಂಡಾಗ ತುಂಬ ಒಂದು ಸಿಕ್ಸಮ್ಮ ತಗೊಂಡಾಗ ನಾವು ವಾಟೇ ಸೊ ಈ ಕಾರ್ ನಲ್ಲಿ ಎಕರೆನೂ ಇಲ್ಲ, ಇಡೀ ಕುಟುಂಬ ಟ್ರಾವೆಲ್ ಮಾಡಿದೆ ಕಾರಲ್ಲಿ. ಅದೇ ಇಲ್ಲ ನಮ್ಮ ಜನರೇಷನ್ ಬಹಳ ಒಳ್ಳೇದಾಗಿದೆ. ಈ ಗಾಡಿ ಬಂದ್ಮೇಲೆ ಸಾಕಷ್ಟು ಬದಲಾವಣೆಗಳಾಗಿದೆ, ಅದೃಷ್ಟವೇ ಇದೆ, ಅದೃಷ್ಟವೇ ಕಾರ್ ಅಂತ ಹೇಳ್ಬೋದು. ನಾನು ಬಹಳ ಜನ ಕೇಳಿದ್ರು ಸರ್ ಏನ್ ಸರ್ ನೀವು ಹೋಗ್ತೀನಿ ಕೂಡ ನನಗೆ ಅಂತ ಇದೇನಿರೋದಿಲ್ಲ. ಬಹಳ ಸಲ ಹೇಳ್ತೀನಿ ಗಾಡಿ ಗ್ಯಾಲರಿ ಮನೆಯಲ್ಲಿ ಕೊಡಬೇಕಾಗಿತ್ತು ಬಾಡಿಗೆ ಅಂತ ಒಂದು ಇನ್ಸಿಡೆಂಟ್ ಹೇಳಬೇಕಿದೆ. ನಮ್ಮ ಮಾನ್ಯ ಕುಮಾರಸ್ವಾಮಿ ಸಾಹೇಬರು ಮಾಜಿ ಮುಖ್ಯಮಂತ್ರಿ ಅದೊಂದು ಸ್ಪೆಷಲ್ ಆಗಿ ಕೇಳ್ತೀನಿ ಅಂದ್ರೆ ನನಗೆ ಸ್ವಲ್ಪ ಗೊತ್ತು ಅದ್ರ ಬಗ್ಗೆ ಇನ್ನಷ್ಟು ಕೇಳ್ತೀನಿ. ಬಟ್ ಈ ಕಾರಿಂದಾಗಿ ನಿಮ್ಮ ಲೈಫ್ ಎಷ್ಟು ಬದಲಾಗಿದೆ ನೋಡಿ ಅಮ್ಮ. ಎಲ್ಲ ಒಟ್ಟಿಗಿದ್ರು ಎಮ್ಎಲ್ಎ ನೀವು ಕಾಟಿನ ಹೇಳ್ತೀನಿ ಉಮಾಯ್ ಸಾಹ್ ಮನೆ ಎಲ್ಲ ನಾವೆಲ್ಲ ನೇತು. ಸೊ ಅಲ್ಲೆಲ್ಲ ನಮ್ಮ ಅವಿವ್ಯಕ್ತ ಕುಟುಂಬ ಬೆಳೀತಾ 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 ಒಂದು ಮನೆ ಮಾಡಿಕೊಂಡು ನಾವು ಡಾಜ್ ಕಾಲೇಜ್ ಬಂದು ಅಣ್ಣ ಇನ್ನೊಂದು ಡಾಜ್ ಕಾಲೇಜ್ ಮನೆ ಕೂತಿದ್ದಾರೆ ತಮ್ಮಂದೂರು ಎಮ್ ಎಲ್ ಎ ಕೂತಿದ್ದಾರೆ. ಇಡೀ ಕುಟುಂಬ ಚೆನ್ನಾಗಿತ್ತು, ಬಹಳ ಅಟ್ಯಾಚ್ಮೆಂಟ್ಸ್ ಇದೆ, ಬಹಳ ವೆರಿ ಟಚ್ಚಿ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದ್ರೆ ಇಲ್ಲಿ ನಮ್ಮ ಮನೆಗೆ ರಾಜಕಾಲದಿಂದ ನೀರು ಬಂದಾಗ ತುಂಬಾ ನೋವಾಯ್ತು ನನಗೆ. ನಾವೆಲ್ಲ ಅಂದ್ರೆ ಇಡೀ ಮೀಡಿಯಾ ಬಂದು ಶೂಟ್ ಮಾಡೋದ್ರ ನೀವು ಉರುಗೋಯ್ತು ಲಾಸ್ಟ್ ಲಾಸ್ಟ್ ಇಯರ್ ಮಳೆ ಬಂದಾಗ ಕಂಪ್ಲೀಟ್ ಶೆಡ್ಡಲ್ಲಿ ನೀರು ಬಂದು ಕಂಪ್ಲೀಟ್ ಸಂಪರ್ಕ ಆಗೋಯ್ತು ನೀರಲ್ಲಿ, ತುಂಬಾ ದುಃಖ ಆಯ್ತು ನನಗೆ. ಆದ್ರೂ ಕೂಡ ಮತ್ತೆ ಕಂಪ್ಲೀಟ್ ಇಂಜಿನ್ ಹೋಗಿದ್ರು ಕೂಡ ಮತ್ತೆ ರಿಬಿಲ್ಡ್ ಮಾಡ್ಸ್ ಇಲ್ಲ, ಯಾಕಂದ್ರೆ ಅಷ್ಟು ಅಟ್ಯಾಚ್ಮೆಂಟ್ ಇದೆ. ಈಗ ಕೆಲವೆಲ್ಲ ಇದನ್ನ ನಿಮ್ಗೆ ಬಿಸಿಬೇಕು ಅಂತಂದ್ರೆ ಇದು ಬಂದ ಅಂದ್ರೆ ಮನೆಯಲ್ಲಿ ಎಲ್ಲ ಶುಭ ಕಾರ್ಯ ಚೆನ್ನಾಗಿದೆ, ಒಳ್ಳೊಳ್ಳೆ ಸಿನಿಮಾಗಳು ಹರಿಮೇಲೆ ಮಾಡುದು, ಒಳ್ಳೊಳ್ಳೆ ಆಡಿಯೋಗಳು ಸೂಪರ್ ಹಿಟ್ ಆಯ್ತು, ಅದಾದ್ಮೇಲೆ ಪಬ್ಲಿಕ್ ಟಿವಿ ಒಂದು ಚಾನಲ್ ಮಾಡುದು ಎಲ್ಲ ಬಂದು ಬಹಳ ಅಟ್ಯಾಚ್ಮೆಂಟ್ ಇದೆ ಅದಕ್ಕೆ. ಅದಕ್ಕೆ ಬಹಳ ಜನ ಕೇಳಿದ ಕೂಡ ಇದೊಂದು ಬಿಟ್ಟು ಏನಾರ ಕೇಳಿದ್ವಿ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.